ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀ ಸೀತಾರಾಮಚಂದ್ರಾಭ್ಯಾಂ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ, ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ 40ನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮ ಲಕ್ಷ್ಮಣ ಸೀತೆಯೊಂದಿಗೆ ಕಾಡಿಗೆ ಹೊರಟಿದ್ದಾರೆ. ಸುಮಂತ್ರನು ಅವರಿಗಾಗಿ ರಥವನ್ನು ತಂದು ನಿಲ್ಲಿಸಿಕೊಂಡಿದ್ದಾನೆ. ಅನಂತರ ಸೀತಾರಾಮ ಲಕ್ಷ್ಮಣರು ರಾಜನ ಪಾದಗಳಿಗೆರಗಿ ಕೈಜೋಡಿಸಿಕೊಂಡು ದೀನರಾಗಿ ಪ್ರದಕ್ಷಿಣೆ ಮಾಡಿದರು. ಧರ್ಮಜ್ಞನಾದ ರಾಮನು ಸೀತೆಯೊಡಗೂಡಿ ಆತನ ಅಪ್ಪಣೆಯನ್ನು ಪಡೆದು ಶೋಕದಿಂದ ಮೋಹವಶನಾಗಿ ತಾಯಿಗೆ ನಮಸ್ಕರಿಸಿದನು. ಅಣ್ಣನನ್ನು ಹಿಂಬಾಲಿಸಿ ಲಕ್ಷ್ಮಣನು ಕೌಸಲ್ಯಗೆ ನಮಸ್ಕರಿಸಿದನು. ಅನಂತರ ಮಾತೆಯಾದ ಸುಮಿತ್ರಾದೇವಿಯ ಪಾದಗಳಿಗೆ ಪುನಃ ಮುಟ್ಟಿ ಎರಗಿದನು. ನಮಸ್ಕರಿಸುತ್ತಿರುವ ಮಹಾಬಾಹುವಾದ ಆ ಲಕ್ಷ್ಮಣನ ಶಿರಸ್ಸನ್ನು ಆಘ್ರಾಣಿಸಿ ತಾಯಿಯಾದ ಸುಮಿತ್ರೆಯು ಅಳುತ್ತಾ ಆತನಿಗೆ ಇಂತೆಂದಳು: ಸುಹೃಜ್ಜನಗಳಲ್ಲಿ ತುಂಬ ಪ್ರೇಮವುಳ್ಳ ನೀನು, ವನವಾಸಕ್ಕಾಗಿಯೇ ಸೃಷ್ಟಿಸಲ್ಪಟ್ಟಿರುವೆ. ಅಪ್ಪ ಮಗನೇ, ಅಣ್ಣನಾದ ರಾಮನು ಪ್ರಯಾಣ ಮಾಡುತ್ತಿರುವಾಗ ಎಚ್ಚರ ತಪ್ಪಬೇಡ. ಎಲೈ ದೋಷರಹಿತನೇ, ಈತನು ದುಃಖಿತನಾಗಿರಲಿ ಐಶ್ವರ್ಯವಂತನಾಗಿರಲಿ, ಈತನೇ ನಿನಗೆ ಗತಿಯು. ಅಣ್ಣನ ವಶವರ್ತಿಯಾಗಿರುವುದೇ ಲೋಕದಲ್ಲಿ ಸತ್ಪುರುಷರ ಧರ್ಮವು. ಈ ಧರ್ಮವು ದಾನವು, ಯಜ್ಞಗಳಲ್ಲಿ ದೀಕ್ಷೆ ವಹಿಸುವುದು, ಕಾಳಗಗಳಲ್ಲಿ ಶರೀರವನ್ನು ಅರ್ಪಣೆ ಮಾಡುವುದು ನಮ್ಮ ಕುಲಕ್ಕೆ ಉಚಿತವೂ ಅನಾದಿಯೂ ಆಗಿದೆ. ಪ್ರಯಾಣ ಸನ್ನದ್ಧನಾಗಿ ರಾಮನೇ ನಿನ್ನ ತನಗೆ ಪ್ರಿಯನೆಂದು ಗಣಿಸಿದ್ದ ಲಕ್ಷ್ಮಣನಿಗೆ ಹೀಗೆಂದು ಸುಮಿತ್ರಿಯು ಬಾರಿ ಬಾರಿಗೂ ಆತನಿಗೆ ಹೋಗಿ ಬಾ ಹೋಗಿ ಬಾ ಎಂದಳು. ಮತ್ತೊಮ್ಮೆ ರಾಮನನ್ನೇ ದಶರಥನನ್ನಾಗಿ ಭಾವಿಸು, ಸೀತೆಯನ್ನೇ ನನ್ನನ್ನಾಗಿ, ಅಂದರೆ ರಾಮನನ್ನು ತಂದೆಯ ಸ್ವರೂಪದಲ್ಲಿಯೂ ಸೀತೆಯನ್ನು ತಾಯಿಯ ಸ್ವರೂಪದಲ್ಲಿಯೂ ಭಾವಿಸಿಕೊ. ಅರಣ್ಯವನ್ನೇ ಅಯೋಧ್ಯೆ ಎಂದು ಭಾವಿಸು. ಅಪ್ಪ ಸುಖವಾಗಿ ಹೋಗಿ ಬಾ ಎಂದಳು. ಅನಂತರ ವಿನಯವನ್ನು ಬಲ್ಲವನಾದ ಸುಮಂತ್ರನು ನಮ್ರತೆಯಿಂದ ಕಾಕುಸ್ಥ ವಂಶಜನಾದ ರಾಮನನ್ನು ಕುರಿತು ಮಾತಲಿಯು ಇಂದ್ರನಿಗೆ ಹೇಳುವಂತೆ ಕೈಜೋಡಿಸಿಕೊಂಡು, ಮಹಾ ಯಶಸ್ವಿಯಾದ ರಾಜಪುತ್ರನೇ, ರಥವನ್ನೇರು, ನಿನಗೆ ಮಂಗಳವಾಗಲಿ. ಎಲೈ ರಾಮನೇ, ನೀನು ಎಲ್ಲಿಗೆ ಹೇಳುವೆಯೋ ಅಲ್ಲಿಗೆ ನಿನ್ನನ್ನು ಬೇಗನೆ ಸೇರಿಸುವೆನು. ಕೈಕೇಯಿ ದೇವಿಯಿಂದ ನೇಮಿಸಲ್ಪಟ್ಟಂತೆ ನೀನು ವನದಲ್ಲಿ 14 ವರ್ಷಗಳು ಇರಬೇಕಷ್ಟೇ, ಅವುಗಳನ್ನು ಇಂದಿನಿಂದಲೇ ಆರಂಭಿಸತಕ್ಕದ್ದು ಎಂದನು. ಸೂರ್ಯನಿಗೆ ಸಮಾನವಾಗಿ ಶೋಭಿಸುತ್ತಿರುವ ಆ ರಥವನ್ನು ಉತ್ತಮ ಸ್ತ್ರೀಯಾದ ಸೀತಾದೇವಿಯು ತನ್ನನ್ನು ಅಲಂಕರಿಸಿಕೊಂಡು ಸಂತೋಷ ಮನಸ್ಕಳಾಗಿ ಹತ್ತಿದಳು. ಅನಂತರ ಅಣ್ಣ ತಮ್ಮಂದಿರಾದ ರಾಮ ಲಕ್ಷ್ಮಣರು ಚಿನ್ನದಿಂದ ಅಲಂಕೃತವಾಗಿ ಅಗ್ನಿಗೆ ಸಮಾನವಾಗಿದ್ದ ಆ ರಥವನ್ನು ಬೇಗನೆ ಹತ್ತಿದರು. ವನವಾಸದ ಅವಧಿಯನ್ನು ಲೆಕ್ಕ ಮಾಡಿ ಸಾಕಾಗುವಂತೆ ವಸ್ತ್ರಗಳನ್ನು ಆಭರಣಗಳನ್ನು ಪತಿಯನ್ನನುಸರಿಸಿ ಹೋಗುತ್ತಿರುವ ಸೀತಾದೇವಿಗೆ ಆಕೆಯ ಮಾವನು ಕೊಟ್ಟನು. ಅನಂತರ ಆಯುಧ ಸಮೂಹವನ್ನು, ಅಣ್ಣ ತಮ್ಮಂದಿರಿಗಾಗಿ ಕವಚಗಳನ್ನು, ಚರ್ಮಯುಕ್ತವಾದ ಗುದ್ದಲಿಯೊಡನೆ ರಥದ ಮಧ್ಯದಲ್ಲಿ ಇರಿಸಿದವನಾಗಿ ಸುಮಂತ್ರನು ಸೀತೆಯೇ ಮೂರನೆಯವಳಾಗುವಂತೆ ಆ ಮೂವರು ಹತ್ತಿದುದನ್ನು ನೋಡಿ ವೇಗದಲ್ಲಿ ವಾಯುವೇಗಕ್ಕೆ ಸಮವಾಗಿ ತನಗೆ ಪ್ರಿಯವಾಗಿ ಪಳಗಿದ ಕುದುರೆಗಳ ಮನಸ್ಸನ್ನು ದೃಢಪಡಿಸಿಕೊಂಡು ನಡೆಯಿಸಿದನು. ರಾಮನು ದೀರ್ಘಕಾಲ ಮಹಾರಣ್ಯಕ್ಕಾಗಿ ಹೊರಟು ಹೋಗಲಾಗಿ ಪಟ್ಟಣದಲ್ಲಿ ಜನಗಳು ಅಶ್ವ ಗಜಾದಿಗಳಿಂದ ಕೂಡಿದ ಸೈನಿಕರು ಜ್ಞಾನ ತಪ್ಪಿದವರಾದರು. ಆ ಪಟ್ಟಣದಲ್ಲಿ ಮನಸ್ಸು ಕದಡಿ ಭ್ರಾಂತಿಗೊಂಡ ಜನರಿಂದಲೂ, ಕೋಪಗೊಂಡ ಮದದಾನೆಗಳಿಂದಲೂ, ಕುದುರೆಗಳು ಕೆನೆಯುವುದರಿಂದಲೂ ಉಂಟಾದ ಶಬ್ದದಿಂದಲೂ ಮಹಾಧ್ವನಿಯು ಉಂಟಾಯಿತು. ಅನಂತರ ಬಾಲವೃದ್ಧರೊಡನೆ ಆ ಪಟ್ಟಣಿಗರು ಬಹು ದುಃಖಿತರಾಗಿ ಬೇಸಿಗೆಯಲ್ಲಿ ಕಡು ಬಳಲಿ ನೀರಿರುವೆಡೆಗೆ ಓಡುವಂತೆ ರಾಮನನ್ನೇ ಹಿಂಬಾಲಿಸಿ ಓಡಿದರು. ಆ ರಥವನ್ನೇ ಕಣ್ಣೆತ್ತಿ ನೋಡುತ್ತಾ ಅದರ ಪಕ್ಕಗಳಲ್ಲೂ ಹಿಂದುಗಡೆಯೂ ಗುಂಪು ಗುಂಪಾಗಿ ಸೇರಿ ಎಲ್ಲರೂ ಕಣ್ಣೀರು ತುಂಬಿದ ಮುಖದಿಂದ ಗಟ್ಟಿಯಾಗಿ ಕೂಗುತ್ತಾ ಆ ಸಾರಥಿಗೆ ಇಂತೆಂದರು: ಎಲೈ ಸಾರಥಿಯೇ, ಕುದುರೆಗಳ ಕಡಿವಾಣವನ್ನು ಎಳೆದು ಹಿಡಿ, ಮೆಲ್ಲ ಮೆಲ್ಲಗೆ ಹೋಗು, ರಾಮನ ಮುಖವನ್ನು ನೋಡೋಣ. ಇನ್ನು ನಮಗೆ ಅವನು ನೋಡಲು ಸಾಧ್ಯನಾಗುವನು. ರಾಮನ ತಾಯಿಯ ಹೃದಯವು ನಿಶ್ಚಯವಾಗಿಯೂ ಕಬ್ಬಿಣದಿಂದ ಮಾಡಲ್ಪಟ್ಟಿದೆ, ಸಂಶಯವಿಲ್ಲ.
ಏಕೆಂದರೆ ದೇವಕುಮಾರನಿಗೆ ಸಮಾನನಾದವನು ಕಾಡಿಗೆ ಹೋಗುತ್ತಿರಲು ಆಕೆಯ ಹೃದಯವು ಒಡೆದು ಹೋಗಲಿಲ್ಲವಲ್ಲ. ಪತಿಯನ್ನು ನೆರಳಿನಂತೆ ಅನುಸರಿಸಿರುವ ಸೀತೆಯು ಕೃತಾರ್ಥಳಲ್ಲವೇ? ಮೇರುವನ್ನು ಸೂರ್ಯನ ಕಾಂತಿಯು ಬಿಟ್ಟು ಇರದಂತೆ ಆಕೆಯು ಧರ್ಮದಲ್ಲಿ ಆಸಕ್ತಳಾಗಿ ಅದನ್ನು ತೊರೆಯಲಿಲ್ಲ. ಆಹಾ ಲಕ್ಷ್ಮಣ, ಪ್ರಿಯವನ್ನೇ ನುಡಿಯತಕ್ಕ ದೇವತೆಗಳಿಗೆ ಸಮಾನನಾದ ಅಣ್ಣನನ್ನು ಯಾವಾಗಲೂ ನೀನು ಸೇವೆ ಮಾಡುವುದರಿಂದ ಕೃತಾರ್ಥನು ನೀನು. ಈತನನ್ನು ಅನುಸರಿಸಿ ಹೋಗುತ್ತಿರುವುದು ನಿನಗೆ ಮಹತ್ತಾದ ಸಿದ್ಧಿಯು, ಇದು ಹಿರಿದಾದ ಶ್ರೇಯಸ್ಸು, ಇದು ಸ್ವರ್ಗಕ್ಕೆ ದಾರಿ. ಈ ಪ್ರಕಾರ ಹೇಳುತ್ತಾ ಆ ಜನಗಳು ತಮಗೆ ಪ್ರಿಯನಾದ ಇಕ್ಷ್ವಾಕುನಂದನಾದ ರಾಮನನ್ನು ಹಿಂಬಾಲಿಸುತ್ತಾ ಕಣ್ಣುಗಳಿಂದ ಬರುವ ನೀರನ್ನು ತಡೆಯಲಾರದವರಾದರು. ಅನಂತರ ದೀನ ಮನಸ್ಕನಾದ ರಾಜನು ದೀನರಾದ ಸ್ತ್ರೀಯರಿಂದ ಕೂಡಿ ತನ್ನ ಪ್ರಿಯ ಪುತ್ರನನ್ನು ನೋಡುವೆನೆಂದು ಹೇಳುತ್ತಾ ಮನೆಯಿಂದ ಹೊರಹೊರಟನು. ದೊಡ್ಡ ಆನೆಯನ್ನು ಹಿಡಿದು ಕಟ್ಟಿದಾಗ ಹೆಣ್ಣಾನೆಗಳು ಕೂಗಿಕೊಳ್ಳುವಂತೆ ತನ್ನ ಮುಂದುಗಡೆ ರೋದಿಸುತ್ತಿರುವ ಸ್ತ್ರೀಯರ ಹಿರಿದಾದ ಧ್ವನಿಯು ಕೇಳಿಬಂತು. ಪೂರ್ಣಚಂದ್ರನು ಗ್ರಹಣ ಕಾಲದಲ್ಲಿ ರಾಹುಗ್ರಹದಿಂದ ಪೀಡಿತನಾದಂತೆ ತಂದೆಯಾದ ಸಂಪದ್ಯುಕ್ತನಾದ ಕಾಕುಸ್ಥ ರಾಜನು ಆಗ ಕಳೆಗುಂದಿದವನಾದನು, ಅಂದರೆ ದಶರಥನು ಕಳೆಗುಂದಿದವನಾದನು. ಚಿಂತಿಸಲಸದಳವಾದ ಮಹಾತ್ಮೆಯುಳ್ಳವನಾಗಿ ಭಾಗ್ಯಶಾಲಿಯಾದ ರಾಮನಾದರೂ ಬೇಗನೆ ರಥವನ್ನು ಓಡಿಸುವಂತೆ ಸಾರಥಿಗೆ ಆಜ್ಞಾಪಿಸಿದನು. ರಾಮನು ಮುಂದೆ ಹೋಗು ಎಂದು ಜನಗಳು ನಿಲ್ಲೆಂದು ಹೇಳುತ್ತಿರಲು ಮಾರ್ಗದಲ್ಲಿ ಸಾರಥಿಯು ಎರಡನ್ನೂ ಮಾಡಲಾರದವನಾದನು. ಮಹಾಬಾಹುವಾದ ರಾಮನು ಹೊರಡುತ್ತಿರುವ ಭೂಮಿಯಿಂದ ಮೇಲಕ್ಕೆದ್ದ ಧೂಳಿಯು ಭೂಮಿಗೆ ಬಿದ್ದ ಪುರಜನರ ಕಣ್ಣೀರಿನಿಂದ ನೆನೆದು ಅಡಗಿಹೋಯಿತು. ರಾಮನು ಪ್ರಯಾಣ ಮಾಡಲು ಪಟ್ಟಣದ ರೋದನವು ಕಣ್ಣೀರಿನಿಂದ ನೆನೆದು ಹಾಹಾಕಾರ ಧ್ವನಿಯಿಂದ ಕೂಡಿ ಬಹು ದುಃಖಕ್ಕೀಡಾಗಿ ಕಂಗೆಟ್ಟಿತು. ಸ್ತ್ರೀಯರ ಕಣ್ಣುಗಳಲ್ಲಿ ದುಃಖದಿಂದ ಉದ್ಭವಿಸಿದ ಕಣ್ಣೀರು ಮೀನುಗಳ ಹೊಡೆತದಿಂದ ಅಲುಗುತ್ತಿರುವ ಕಮಲಗಳಿಂದ ಬೀಳುವ ನೀರಿನಂತೆ ಹರಿಯುತ್ತಿತ್ತು. ಒಂದೇ ಮನಸ್ಸಿನಿಂದ ಪಟ್ಟಣವನ್ನು ಬಿಟ್ಟು ಹೋಗುತ್ತಿರುವ ಪುರಜನರನ್ನು ನೋಡಿ ಸಂಪದ್ಯುಕ್ತನಾದ ರಾಜನು ಬುಡವನ್ನು ಛೇದಿಸಿದ ಮರದಂತೆ ದುಃಖದಿಂದ ಬಿದ್ದು ಬಿಟ್ಟನು. ಬಹು ದುಃಖಿತನಾಗಿ ಪರಿತಪಿಸುತ್ತಿರುವ ರಾಜನನ್ನು ಕಂಡ ಜನಗಳ ಹಾಹಾಕಾರವು ರಾಮನ ಹಿಂದುಗಡೆ ಉಂಟಾಯಿತು. ತುಂಬಿದ ಅಂತಃಪುರದಲ್ಲಿ ಹಾ ರಾಮ ಎಂದು ಕೆಲವರು, ಹಾ ರಾಮ ಮಾತೆಯೇ ಎಂದು ಇತರರು ಕಿರುಚುತ್ತಾ ಅಳುತ್ತಿದ್ದರು. ದುಃಖಿತರಾಗಿಯೂ ಭ್ರಾಂತ ಮನಸ್ಕರಾಗಿಯೂ ಇರುವ ರಾಜನು ತನ್ನ ತಾಯಿಯು ದಾರಿಯಲ್ಲಿ ತನ್ನನ್ನು ಹಿಂಬಾಲಿಸಿ ಬರುತ್ತಿರುವುದನ್ನು ರಾಮನು ಸುತ್ತಲೂ ನೋಡುತ್ತಿರುವಾಗ ಕಂಡನು. ಹಗ್ಗದಿಂದ ಕಟ್ಟಿ ಹಾಕಿದ ಕುದುರೆ ಮರಿಯು ತನ್ನ ತಾಯಿಯನ್ನು ನೋಡುವಂತೆ ಆತನು ಧರ್ಮಪಾಶದಿಂದ ಬಿಗಿಯಲ್ಪಟ್ಟವನಾಗಿ ನೇರವಾಗಿ ಅವರನ್ನು ನೋಡದೆ ಹೋದನು. ದುಃಖ ಪಡಲು ಅರ್ಹರಾಗದೆ ಸುಖಕ್ಕೆ ಯೋಗ್ಯರಾಗಿ ವಾಹನದಲ್ಲಿ ಬರಲು ಅರ್ಹರಾದವರು ಕಾಲ್ನಡಿಗೆಯಿಂದ ಬರುತ್ತಿದ್ದುದನ್ನು ಕಂಡು ಸಾರಥಿಗೆ ಬೇಗನೆ ಹೋಗೆಂದು ಅಪ್ಪಣೆ ಮಾಡಿದನು. ಅಂಕುಶದಿಂದ ತಿವಿಯಲ್ಪಟ್ಟ ಆನೆಯಂತೆ ಆ ಪುರುಷ ಶ್ರೇಷ್ಠನು ದುಃಖಪ್ರದವಾದ ತಂದೆ ತಾಯಿಯರ ಆ ದೃಶ್ಯವನ್ನು ಸಹಿಸಲು ಸಮರ್ಥನಾಗಲಿಲ್ಲ. ಕಟ್ಟಿ ಹಾಕಿದ ಕರುವುಳ್ಳ ಆಕಳ ಕರುವಿಗಾಗಿ ಕೊಟ್ಟಿಗೆಗೆ ಬರುವಂತೆ ಪುತ್ರ ವತ್ಸಲನಾದ ರಾಮನ ತಾಯಿಯು ಹಿಂದೆ ಓಡಿ ಬರುತ್ತಿದ್ದಳು. ಆ ಪ್ರಕಾರ ಅಳುತ್ತಾ ರಥದ ಮುಂದೆ ಓಡಿ ಬರುತ್ತಾ ರಾಮ ರಾಮ ಹಾ ಸೀತೆ ಲಕ್ಷ್ಮಣ ಎಂದು ಕೂಗುತ್ತಾ ರಾಮ ಲಕ್ಷ್ಮಣ ಸೀತೆಯರಿಗಾಗಿ ಕಣ್ಣೀರು ಸುರಿಸುತ್ತಾ ಕುಣಿಯುತ್ತಿರುವಳೋ ಎಂಬಂತೆ ಕಾಣುತ್ತಿದ್ದ ತಾಯಿಯನ್ನು ಆಗ ಬಾರಿ ಬಾರಿಗೂ ನೋಡಿದನು. ರಾಜನು ನಿಲ್ಲು ನಿಲ್ಲೆಂದು ರಾಮನು ಹೋಗು ಹೋಗೆಂದು ಕೂಗುತ್ತಿರಲು ಸುಮಂತ್ರನ ಮನಸ್ಸು ಎರಡು ಚಕ್ರಗಳ ನಡುವೆ ಸಿಕ್ಕಿದವನಂತಾಯಿತು. ರಾಮನು ಆತನಿಗೆ ರಾಜನು ಒಂದು ವೇಳೆ ನಿಂದಿಸಿದರು, ಅಂದರೆ ನಂತರ ಸುಮಂತ್ರನು ಹಿಂದಿರುಗಿದಾಗ ರಾಜನೇನಾದರೂ ನಿಂದಿಸಿದರೆ ನನಗೆ ಕೇಳಿಸಲಿಲ್ಲವೆಂದು ಹೇಳಿಬಿಡು. ದುಃಖ ಯಾತನೆಯು ಬಹಳ ಕಾಲವಿದ್ದರೆ ಪಾಪಕ್ಕೆ ಆಸ್ಪದ ಕೊಡುವುದು ಎಂದನು. ಸಾರಥಿಯು ರಾಮನ ಮಾತನ್ನು ಸ್ವೀಕರಿಸಿ ಜನರು ಮುಂದೆ ಬರುತ್ತಿದ್ದರೂ ಅವರನ್ನು ಹೋಗಿರೆಂದು ಹೇಳುತ್ತಾ ಕುದುರೆಗಳನ್ನು ಬೇಗನೆ ಓಡಿಸಿದನು. ರಾಜನ ಬಂಧುಜನರು ರಾಮನಿಗೆ ಮನಸ್ಸಿನಲ್ಲಿಯೇ ಪ್ರದಕ್ಷಿಣೆ ಮಾಡಿ ಹಿಂದಿರುಗಿದರು.
ಆದರೆ ಮನಸ್ಸಿನಲ್ಲಿಯೂ ತಮ್ಮ ಕಣ್ಣೀರು ಸುರಿಸುವಿಕೆಯಲ್ಲಿಯೂ ಹಿಂದಿರುಗಲೇ ಇಲ್ಲ. ಇತರ ಜನ ಸಮುದಾಯವಾದರೂ ಹಿಂದಿರುಗಲೇ ಇಲ್ಲ. ಯಾವಾತನು ಹಿಂದಿರುಗಿ ಬರಬೇಕೆಂದು ಆಶಿಸುವರೋ ಆತನನ್ನು ಬಹಳ ದೂರ ಹಿಂಬಾಲಿಸಿ ಹೋಗಬಾರದೆಂದು ಮಂತ್ರಿಗಳು ದಶರಥ ಮಹಾರಾಜನಿಗೆ ಹೇಳಿದರು. ಬಹಳ ಗುಣಯುಕ್ತವಾದ ಅವರ ಮಾತನ್ನು ಕೇಳಿ ಬೆವರು ಸುರಿಸುತ್ತಾ ವ್ಯಸನಾಕ್ರಾಂತನಾಗಿ ರಾಜನು ಮಗನನ್ನು ನೋಡುತ್ತಾ ಪತ್ನಿ ಸಮೇತನಾಗಿ ದೈನ್ಯದಿಂದ ನಿಂತುಬಿಟ್ಟನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಅಯೋಧ್ಯಾಕಾಂಡದ 40ನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾದೇವಿ, ಕಾಶ್ಮೀರಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ, ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.